Twinklings, good morning. Welcome to my another mini vlog. ಸೊ ಇವತ್ತು ಡೇ ಸ್ಟಾರ್ಟ್ ಆಗಿದ್ದೆ ಫುಲ್ಲು ಮಳೆ ಚಳಿಲಿ ಫುಲ್ ಚಳಿ ಆಗ್ತಿತ್ತು. ಹಂಗೆ ನೆನ್ಕೊಂಡೆ ಕ್ಲಾಸ್ಗೆ ಹೋದೆ. ಆ್ಯಂಡ್ ಬೆಂಗಳೂರಲ್ಲಂತೂ ಒಂದು ವಾರ 10 ಡೇಸಿಂದ ಮಳೆ ಬರ್ತಾನೆ ಇದೆ, ನಿಲ್ತಾನೆ ಇಲ್ಲ. ಫುಲ್ಲು ಮಳೆ ಆ್ಯಂಡ್ ಬೆಳಗ್ಗೆಯಿಂದ ಸಂಜೆವರೆಗೂ ಬರ್ತಾ ಇತ್ತು. ಆ್ಯಂಡ್ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕ್ಲಾಸ್ಗೆ ಹೋದು. ಕ್ಲಾಸ್ ಅಟೆಂಡ್ ಮಾಡ್ತು. ಸ್ಟಾರ್ಟ್ ಆಯಿತು ಆ್ಯಸ್ ಯೂಶುವಲ್ ಕ್ಲಾಸು. ಸೊ ಆ್ಯಂಡ್ ಬ್ರೇಕ್ ಟೈಮಲ್ಲಿ ಕೆಳಗಡೆ ಬಂದು ಬಿಸಿ ಟೀ ಕುಡಿಯೋಕ್ಕೆ ಅಂತ ನಾನು ಕುಡಿಯೋಲ್ಲ, ಅವರೆಲ್ಲ ಕುಡಿತಾಯಿದ್ರು. ಆ್ಯಂಡ್ 3 ಜನಕ್ಕೆ ಇವ್ರಿಗೆ ಯಾರಿಗೂ ಕನ್ನಡ ಬರೋಲ್ಲ, ಆದರೂ ನಾನು ವ್ಲಾಗ್ ವಾಚ್ ಮಾಡ್ತವ್ರೆ, ಯಾಕಂದರೆ ಅವ್ರು ಅದರಲ್ಲಿ ಇದ್ದಾರೆ ಅಂತ. ಆ್ಯಂಡ್ ಐ ಡೋಂಟ್ ನೋ ಅವ್ರಿಗೆ ಅದೆಷ್ಟು ಅರ್ಥ ಆಯ್ತೋ ಏನೋ. ಆಮೇಲೆ ಬ್ರೇಕಲ್ಲಿ ಒಂದು ಕುಕುಂಬರ್, ಕ್ಯಾರೆಟ್ ಆ್ಯಂಡ್ ಆರೆಂಜ್ ತಿಂದು. ಆ್ಯಂಡ್ ಮಧ್ಯಾಹ್ನ ಲಂಚ್ಗೆ ಕಾಬೂಲ್ ಕರ್ರಿ, ರೈಸ್ ಮತ್ತು ಪಾಪಡ್ ಕೊಟ್ಟಿದ್ರು. ಸೊ ಚೆನ್ನಾಗಿತ್ತು ತಿಂದು. ಆ್ಯಂಡ್ ಮತ್ತೆ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ಫುಲ್ಲು ಮಳೆ. ಆಮೇಲೆ ಮನೆಗೆ ಬಂದ ತಕ್ಷಣ ಬಿಸಿ ದೋಸೆ ಮಾಡಿದ್ರು. ಸೊ ದೋಸೆ, ಪಲ್ಯ, ಸಾಂಬಾರ್ ಎಲ್ಲ ತಿಂದೆ. ಇಟ್ ವಾಸ್ ಯಮ್ಮಿ. ದಿಸ್ ವಾಸ್ ದ ಡೇ. ಬಾಯ್, ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್.